ಬೆನ್ನ ಹಿಂದೆ ಹೋದ್ರೆ ಬೆನ್ನೊಳಕ್ಕೆ ಹೋದ ಬೆನ್ನೊಳಕ್ಕೆ ಹೋದ ಪ್ರಚ್ಛನ್ನದಿನ್ ಉರ್ಚಿದ ಪ್ರಚ್ಛನ್ನದಿನ್ ಅಂದ್ರೆ ಮುಸುಕು ಹಾಕೊಂಡಿದೆ ಪ್ರಚ್ಛನ್ನ ವೇಷಾಂತರ ಮಾಡ್ಕೊಂಡಿದೆ ರಾಜ ಹಾಗೆ ಹೋಗಿಲ್ವಲ್ಲ ಅದಕ್ಕೆ ಒಂದು ಮುಸುಕನ್ನು ಹಾಕೊಂಡವನು ಪ್ರಚ್ಛನ್ನ ಅಂದ್ರೆ ವೇಷಾಂತರ ಮುಚ್ಚಿಕೊಂಡು ಮುಖ ಮುಚ್ಚಿಕೊಂಡು ಹೋಗ್ತಿದ್ದಾನೆ ಪ್ರಚ್ಛನ್ನನಿಂದ ಉರ್ಚಿದ ಬಾಳ್ ವೆರಸಿ ಬಿಚ್ಚಿದ ಕತ್ತಿ ಹಿಡ್ಕೊಂಡು ಬಿಚ್ಚು ಕತ್ತಿ ಹೊರೆಯಿಂದ ತೆಗೆದ ಕತ್ತಿ ಹಿಡ್ಕೊಂಡಿದೆ ಯಾವುದೋ ಬಾಂಡ್ ಫಿಲಮ್ ನೆನಪಾಗಲ್ಲ ನಿಮಗೆ ನೋಡಿ ಈ ದೃಶ್ಯ ನೋಡಿ ಎಷ್ಟು ಅಂದ್ರೆ ಅತ್ಯಂತ ಆಧುನಿಕ ಮತ್ತು ಅತ್ಯಂತ ಪ್ರಾಚೀನ ಆದ್ರೆ ಹಿಂದೆ ಹರಿಯುವಂತಹ ಪ್ರವಾಹ ಒಂದೇನೆ ಭಾವದ ಪ್ರವಾಹ ಎಷ್ಟು ಆಶ್ಚರ್ಯಕರ ಹೋಗ್ತಾ ಇದ್ದಾನಂತೆ ಆ ಕತ್ತಿ ಹಿಡ್ಕೊಂಡು ಮುಸ್ಕ ಹಾಕೊಂಡು ಎಲ್ಲಿ ಹೋಗ್ತಾರೆ ಬೀಜನ್ ಕೊಡ್ಬೇಡಿ ಇದ್ರೆ ಮುಂದಗಡೆ ಅವಳು ಹೋಗ್ತಾ ಇರ್ತಾಳೆ ಅನ್ನೆಗಂ ಅನ್ನೆಗಂ ಹಾಗೆ ಹೋಗ್ತಿರ್ಬೇಕಾದ್ರೆ ಅನ್ನೆಗಂ ಅಷ್ಟರಲ್ಲಿ ಆ ಬದಕನ ಅರಸಿ ತಡೆದೊಡೆ ಮುಡಿದ ಆ ಬದಕನ ಆ ಮಾವುಟನು ಇವಳ ಮೇಲೆ ಕೋಪ ಮಾಡ್ಕೊತಾರೆ ಯಾಕೆ ಅರಸಿ ತಡೆದೊಡೆ ಅವತ್ತು ಲೇಟಾಗಿ ಬರ್ತಾ ಇದ್ದಾಳೆ ಪ್ರತಿನಿತ್ಯ ಸ್ವಲ್ಪ ಬೇಗ ಹೋಗ್ತಿದ್ದಲ್ಲ ಅವತ್ತು ಟೈಮ್ ತಪ್ಪಿಸಿದೆ ಸ್ವಲ್ಪ ಅರ್ಧ ಗಂಟೆ ಅವನು ಕಾಯ್ಬೇಕಾಯ್ತು ಇವಳಿಗೋಸ್ಕರ ಅದಕ್ಕೆ ಅವ್ರಿಗೆ ಕೋಪ ಬಂದಿದ್ದೆ ಇದು ಎಂಥ ಚಿತ್ರ ಎಲ್ಲಿ ಬಂತು ಅರಸಿ ತಡೆದೊಡೆ ಬರುವುದು ತಡ ಮಾಡಿದ್ದರಿಂದ ಆ ಬದಗನು ಆ ಮಾವುಟಿಗನು ಮುಳಿದಂ ಕೋಪಿಸಿಕೊಂಡಿದ್ದಾನೆ ಮುಳಿದು ಆಕೆ ತಂದ ಮಾಲಾ ಮಳೆಯಜ ತಾಂಬೂಲ ಜಾಲಮಂ ಕೆದರಿ ಕುರುಳು ಸೆಳೆದು ಬೆನ್ನ ಬಿಳಿ ಕಡಹಂಸೆಗೆ ಗಿಡಗದರೆಗೆ ನನ್ನೊತ್ತಿನೇ ಪಡಿದವನು ಅವಳು ಗಂಧ ಕರ್ಪೂರ ತಾಂಬೂಲ ಹಣ್ಣು ಎಲ್ಲ ಹೂ ತಗೊಂಡು ಹೋಗಿದ್ರೆ ಅದೆಲ್ಲ ಕಿತ್ತು ಬಿಸಾಕಿ ಅವಳು ಕೂದಲು ಹಿಡ್ಕೊಂಡು ಕೆಳಗೆ ಎಳೆದು ಕೆಳವಿ ಚಾವುಟಿಗೆ ಆನೆಗೆ ಹೊಡೆಯುವ ಚಾಮುಟಿಗೆಯಿಂದ